ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಪರಿಸರ ಹೋರಾಟಗಾರ ಕೌಲನಹಳ್ಳಿ ಸೋಮಶೇಖರ್ ರವರ 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ನಂತರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೌಲನಹಳ್ಳಿ ಸೋಮಶೇಖರ್, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದರಿಂದ ಕಳೆದ 2 ವರ್ಷಗಳಿಂದ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಹೆಚ್ಚಾಗಿದ್ದು ಗ್ರಾಮಾಂತರ ಪ್ರದೇಶದ ಶಾಲೆಗಳ ಬಲವರ್ಧನೆಗೆ ಸಂಘ ಸಂಸ್ಥೆಗಳು ಮುಂದಾಗಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢ ಶಾಲೆಯ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕವನ್ನು ಉಚಿತವಾಗಿ ವಿತರಣೆ ಮಾಡಲಾಗುವುದು ಎಂದರು. ಹಾಗೇನೇ ಸರ್ಕಾರಿ ಶಾಲೆಗಳು ಮುಟ್ಟಕ್ಕಂತ ಈ ಸಂದರ್ಭದಲ್ಲಿ ಈ ದಿನಮಾನಸದಲ್ಲಿ ಸರ್ಕಾರಿ ಶಾಲೆಗಳಿಗೆ ಸಾಕಷ್ಟು ಉತ್ತೇಜನ ಸರ್ಕಾರದಿಂದ ಸಿಗ್ತಾ ಇದ್ರೂ ಕೂಡ ಹಲವಾರು ಕಾರಣಗಳಿಗೆ ಮಕ್ಕಳುಗಳನ್ನು ಸೇರಿಸುವಂಥದ್ದು ಅಥವಾ ಅಲ್ಲಿ ವಿದ್ಯಾಭ್ಯಾಸ ಮಾಡಿಸುವಂಥದ್ದು ನಮ್ಮ ತಂದೆ ತಾಯಿಗಳಿಗೆ ಹಲವಾರು ತಂದೆ ತಾಯಿಗಳಿಗೆ ಇಷ್ಟ ಇರಲಿಲ್ಲ. ಆದರೆ ಇತ್ತೀಚಿನ ದಿನದಲ್ಲಿ ಕೋವಿಡ್ ಸಂದರ್ಭದಿಂದ ಈಚೆಗೆ 2020-21 ಈ ಸಂದರ್ಭದಲ್ಲಿ ಬಹಳಷ್ಟು ಅಡ್ಮಿಷನ್ನು ನಮ್ಮ ಸರ್ಕಾರಿ ಶಾಲೆಗಳಿಗೆ ಬಂದಿವೆ, ಸರ್ಕಾರಿ ಶಾಲೆಗಳಿಗೆ ಅಡ್ಮಿಷನ್ಸ್ ಆಗಿವೆ. ಇದು ಒಂದು ರೀತಿ ಯಾವ ರೀತಿ ಅದನ್ನು ಬಣ್ಣಿಸಬೇಕು ಅಂತ. ಹಾಗೇನೆ ಸರ್ಕಾರಿ ಶಾಲೆಗಳು ಮುಟ್ಟಕ್ಕಂತ ಈ ಸಂದರ್ಭದಲ್ಲಿ ಈ ದಿನಮಾನಸದಲ್ಲಿ ಸರ್ಕಾರಿ ಶಾಲೆಗಳಿಗೆ ಸಾಕಷ್ಟು ಉತ್ತೇಜನ ಸರ್ಕಾರದಿಂದ ಸಿಗ್ತಾ ಇದ್ರೂ ಕೂಡ ಹಲವಾರು ಕಾರಣಗಳಿಗೆ ಮಕ್ಕಳುಗಳನ್ನ ಸೇರಿಸುವಂಥದ್ದು ಅಥವಾ ಅಲ್ಲಿ ವಿದ್ಯಾಭ್ಯಾಸ ಮಾಡಿಸುವಂಥದ್ದು ನಮ್ಮ ತಂದೆ ತಾಯಿಗಳಿಗೆ ಹಲವಾರು ತಂದೆ ತಾಯಿಗಳಿಗೆ ಇಷ್ಟ ಇರಲಿಲ್ಲ. ಆದರೆ ಇತ್ತೀಚಿನ ದಿನದಲ್ಲಿ ಕೋವಿಡ್ ಸಂದರ್ಭದಿಂದ ಈಚೆಗೆ 2020-21 ಈ ಸಂದರ್ಭದಲ್ಲಿ ಬಹಳಷ್ಟು ಅಡ್ಮಿಷನ್ನು ನಮ್ಮ ಸರ್ಕಾರಿ ಶಾಲೆಗಳಿಗೆ ಬಂದಿವೆ, ಸರ್ಕಾರಿ ಶಾಲೆಗಳಿಗೆ ಅಡ್ಮಿಷನ್ಸ್ ಆಗಿವೆ. ಇದು ಒಂದು ರೀತಿ ಯಾವ ರೀತಿ ಅದನ್ನು ಬಣ್ಣಿಸಬೇಕು ಅಂತ ನನಗೆ ಗೊತ್ತಾಗೋದಿಲ್ಲ. ಆದರೂ ಇದು ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆಯಾದ ಸೌಮ್ಯ, ಮುಖ್ಯ ಶಿಕ್ಷಕರಾದ ಪ್ರಭಾಕರ್, ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಈಶ್ವರಾಚಾರ್, ಸುಂದರ್ ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು.